ಓಂ ಶಾಂತಿ. ಮುರುಳಿ ದಿನಾಂಕ 21/2/2021. ಅವ್ಯಕ್ತ ಬಾಪ್ತಾದ ಮಧುಬನ ರಿವೈಸ್ 6/11/87. ನಿರಂತರ ಸೇವಾದಾರಿಗಳಾಗಲು ಸಾಧನ 4 ಪ್ರಕಾರದ ಸೇವೆಯಾಗಿದೆ. ಇಂದು ವಿಶ್ವ ಕಲ್ಯಾಣಕಾರಿ ವಿಶ್ವ ಸೇವಾದಾರಿ ತಂದೆ ತಮ್ಮ ವಿಶ್ವ ಸೇವಾದಾರಿ ಸಹಯೋಗಿ ಸರ್ವ ಮಕ್ಕಳನ್ನು ನೋಡುತ್ತಿದ್ದರು. ಪ್ರತಿಯೊಂದು ಮಗು ನಿರಂತರ ಸಹಜಯೋಗಿ ಆಗುವುದರ ಜೊತೆ ಜೊತೆಗೆ ನಿರಂತರ ಸೇವಾದಾರಿ ಎಲ್ಲಿಯವರೆಗೂ ಆಗಿದ್ದಾರೆ ಅನ್ನುವುದನ್ನು ಬಾಬಾ ನೋಡುತ್ತಿದ್ದರು. ಏಕೆಂದರೆ ನೆನಪು ಮತ್ತು ಸೇವೆ ಎರಡರ ಸಮಾನತೆ ಸದಾ ಬ್ರಾಹ್ಮಣ ಜೀವನದಲ್ಲಿ ಬಾಪ್ತಾದ ಮತ್ತು ಸರ್ವಶ್ರೇಷ್ಠ ಬ್ರಾಹ್ಮಣ ಆತ್ಮರ ಮೂಲಕ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಸುತ್ತದೆ. ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಬ್ರಾಹ್ಮಣ ಜೀವನದಲ್ಲಿ ಬಾಪ್ತಾದರವರ ಆಶೀರ್ವಾದಕ್ಕೆ ಪಾತ್ರ ಆತ್ಮರನ್ನಾಗಿ ಮಾಡುತ್ತದೆ ಮತ್ತು ಸರ್ವಶ್ರೇಷ್ಠ ಬ್ರಾಹ್ಮಣ ಆತ್ಮರ ಆಶೀರ್ವಾದಕ್ಕೆ ಪಾತ್ರರನ್ನಾಗಿ ಮಾಡುತ್ತದೆ. ಈ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಜೀವನದಲ್ಲಿ ಪರಮಾತ್ಮ ತಂದೆಯ ಆಶೀರ್ವಾದ ಮತ್ತು ಬ್ರಾಹ್ಮಣ ಪರಿವಾರದ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಈ ಸಣ್ಣದಾದ ಜೀವನದಲ್ಲಿ ಸರ್ವ ಪ್ರಾಪ್ತಿಗಳು ಮತ್ತು ಸದಾಕಾಲದ ಪ್ರಾಪ್ತಿಗಳು ಸಹಜವಾಗಿ ಪ್ರಾಪ್ತಿಯಾಗುತ್ತದೆ. ಸದಾಕಾಲಕ್ಕೋಸ್ಕರ ಸರ್ವ ಪ್ರಾಪ್ತಿಗಳು ಸಂಗಮ ಯುಗದಲ್ಲಿ ಸಹಜವಾಗಿ ಪ್ರಾಪ್ತಿಯಾಗುತ್ತದೆ. ಈ ಸಂಗಮ ಯುಗಕ್ಕೆ ವಿಶೇಷವಾಗಿ ಆಶೀರ್ವಾದದ ಯುಗ ಎಂದು ಕರೆಯಬಹುದು. ಆದ್ದರಿಂದ ಈ ಯುಗಕ್ಕೆ ಮಹಾನ್ ಯುಗ ಎಂದು ಹೇಳುತ್ತೇವೆ. ಸ್ವಯಂ ಪರಮಾತ್ಮ ತಂದೆ ಪ್ರತಿಯೊಂದು ಶ್ರೇಷ್ಠ ಕರ್ಮ ಮತ್ತು ಶ್ರೇಷ್ಠ ಸಂಕಲ್ಪದ ಆಧಾರದಿಂದ ಪ್ರತಿಯೊಂದು ಬ್ರಾಹ್ಮಣ ಮಗುವಿಗೆ ಪ್ರತಿ ಕ್ಷಣ ಮನಸ್ಸಿನಿಂದ ಆಶೀರ್ವಾದವನ್ನು ನೀಡುತ್ತಿರುತ್ತಾರೆ. ಈ ಬ್ರಾಹ್ಮಣ ಜೀವನ ಪರಮಾತ್ಮನ ಆಶೀರ್ವಾದದ ಪಾಲನೆಯಿಂದ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಜೀವನ ಆಗಿದೆ. ಭೋಲಾನಾಥ ತಂದೆ ಸರ್ವ ಆಶೀರ್ವಾದದ ಜೋಳಿಗೆಯನ್ನು ತೆರೆದ ಮನಸ್ಸಿನಿಂದ ಮಕ್ಕಳಿಗೆ ನೀಡುತ್ತಿದ್ದಾರೆ. ಆದರೆ ಈ ಸರ್ವ ಆಶೀರ್ವಾದವನ್ನು ಪಡೆದುಕೊಳ್ಳಲು ಆಧಾರ ನೆನಪು ಮತ್ತು ಸೇವೆಯ ಸಮಾನತೆ ಆಗಿದೆ. ಒಂದು ವೇಳೆ ನೀವು ನಿರಂತರ ಯೋಗಿ ಆಗಿದ್ದೀರಾ ಅಂದರೆ ಅದರ ಜೊತೆ ಜೊತೆಗೆ ನಿರಂತರ ಸೇವಾದಾರಿಗಳು ಕೂಡ ಆಗಬೇಕು. ಸೇವೆಯ ಮಹತ್ವ ಸದಾ ಬುದ್ಧಿಯಲ್ಲಿ ಇರುತ್ತದೆ ತಾನೆ? ಕೆಲವು ಮಕ್ಕಳು ತಿಳಿದುಕೊಂಡಿದ್ದಾರೆ ಯಾವಾಗ ಸೇವೆಯನ್ನು ಮಾಡಲು ಅವಕಾಶ ಸಿಗುತ್ತದೆ ಅಥವಾ ಯಾವಾಗ ಸೇವೆಯನ್ನು ಮಾಡಲು ಯಾವುದಾದರೂ ಸಾಧನ ಸಿಗುತ್ತದೆ ಅಥವಾ ಯಾವಾಗ ಸಮಯ ಸಿಗುತ್ತದೆ ಆಗ ನಾವು ಸೇವೆಯನ್ನು ಮಾಡುತ್ತೇವೆ ಎಂದು. ಆದರೆ ಬಾಪ್ತಾದ ಹೇಗೆ ನಿರಂತರ ತಂದೆಯ ನೆನಪಿನಲ್ಲಿ ಇರುವ ಅನುಭವವನ್ನು ಸಹಜವಾಗಿ ಮಾಡಿಸುತ್ತಾರೆ, ಅದೇ ರೀತಿ ನಿರಂತರ ಸೇವೆ ಕೂಡ ಸಹಜವಾಗಿ ನಡೆಯಲು ಸಾಧ್ಯ ಎಂದು ಹೇಳುತ್ತಾರೆ. ಅಂದ ಮೇಲೆ ಇಂದು ಬಾಪ್ತಾದ ಸೇವಾದಾರಿ ಮಕ್ಕಳ ಸೇವೆಯ ಚಾರ್ಟ್ ಅನ್ನು ನೋಡುತ್ತಿದ್ದರು. ಎಲ್ಲಿಯವರೆಗೂ ನಿರಂತರ ಸೇವಾದಾರಿ ಆಗುವುದಿಲ್ಲವೋ ಅಲ್ಲಿಯವರೆಗೂ ಸದಾ ಆಶೀರ್ವಾದದ ಅನುಭವ ಆಗಲು ಸಾಧ್ಯ ಇಲ್ಲ. ಹೇಗೆ ಸಮಯಕ್ಕನುಸಾರವಾಗಿ ಸೇವೆಯ ಅವಕಾಶಕ್ಕನುಸಾರವಾಗಿ ಪ್ರೋಗ್ರಾಮ್ಗನುಸಾರವಾಗಿ ಸೇವೆಯನ್ನು ಮಾಡುತ್ತೀರ? ಸಮಯಕ್ಕನುಸಾರವಾಗಿ ಆ ಸಮಯದಲ್ಲಿ ಸೇವೆಯನ್ನು ಮಾಡುವ ಕಾರಣ ಅದರ ಫಲಸ್ವರೂಪವಾಗಿ ಪರಮಾತ್ಮ ತಂದೆಯ ಆಶೀರ್ವಾದ ಅಥವಾ ತಂದೆಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ ಮತ್ತು ಪರಿವಾರದವರ ಆಶೀರ್ವಾದ ಸಿಗುತ್ತದೆ ಅಥವಾ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ? ಆದರೆ ಸದಾಕಾಲಕ್ಕೋಸ್ಕರ ಆಶೀರ್ವಾದ ಸಿಗುವುದಿಲ್ಲ ಮತ್ತು ಸದಾಕಾಲಕ್ಕೋಸ್ಕರ ಸಫಲತೆ ಸಿಗುವುದಿಲ್ಲ. ಆದ್ದರಿಂದ ಕೆಲವೊಮ್ಮೆ ಆಶೀರ್ವಾದದ ಕಾರಣ ಸಹಜವಾಗಿ ಸ್ವಯಂನ ಉನ್ನತಿಯ ಅನುಭವವನ್ನು ಮಾಡುತ್ತೀರಾ ಅಥವಾ ಸಹಜವಾಗಿ ಸೇವೆಯಲ್ಲಿ ಉನ್ನತಿ ಆಗುತ್ತಿದೆ ಎಂದು ಅನುಭವ ಮಾಡುತ್ತೀರಾ ಮತ್ತು ಕೆಲವೊಮ್ಮೆ ಪರಿಶ್ರಮವನ್ನು ಪಟ್ಟ ನಂತರ ಸಫಲತೆಯ ಅನುಭವವನ್ನು ಮಾಡುತ್ತೀರಾ? ಏಕೆಂದರೆ ನಿರಂತರ ನೆನಪು ಮತ್ತು ಸೇವೆಯ ಸಮಾನತೆ ಇಲ್ಲ. ನಿರಂತರ ಸೇವಾದಾರಿ ಆಗುವುದು ಹೇಗೆ? ಇಂದು ಸೇವೆಯ ಮಹತ್ವದ ಬಗ್ಗೆ ತಂದೆ ತಿಳಿಸುತ್ತಿದ್ದಾರೆ. ನಿರಂತರ ಸೇವೆಯ ಮಹತ್ವದ ಬಗ್ಗೆ ಇಂದು ತಂದೆ ತಿಳಿಸುತ್ತಿದ್ದಾರೆ. ಇಡೀ ದಿನ ಭಿನ್ನ ಭಿನ್ನ ಪ್ರಕಾರದಿಂದ ಸೇವೆಯನ್ನು ಮಾಡಬಹುದು. ಅದರಲ್ಲಿ ಒಂದನೇ ಪ್ರಕಾರದ ಸೇವೆ ಅಂದರೆ ಸ್ವಯಂನ ಸೇವೆ, ಅಂದರೆ ಸ್ವಯಂನ ಸಂಪನ್ನ ಮತ್ತು ಸಂಪೂರ್ಣ ಸ್ವರೂಪದ ಕಡೆ ಸದಾ ಗಮನವನ್ನು ಇಟ್ಟುಕೊಳ್ಳುವುದು. ಸ್ವಯಂನ ಕಡೆ ಗಮನವನ್ನು ಇಟ್ಟುಕೊಳ್ಳಬೇಕು. ಸ್ವಯಂನ ಸಂಪನ್ನ ಮತ್ತು ಸಂಪೂರ್ಣ ಸ್ವರೂಪದ ಕಡೆ ಸದಾ ಗಮನ ಇರಬೇಕು. ನಾನೀಗ ಸಂಪನ್ನ ಆಗಬೇಕು, ಸಂಪೂರ್ಣ ಆಗಬೇಕು ಅನ್ನುವ ಮಾತಿನ ಕಡೆ ಅಟೆನ್ಷನ್ ಅನ್ನು ಇಟ್ಟುಕೊಳ್ಳಬೇಕು.
ಶಿಕ್ಷಣದಲ್ಲಿ ಮುಖ್ಯವಾಗಿ ಏನೆಲ್ಲ ವಿಷಯಗಳಿದೆಯೋ, ಸಬ್ಜೆಕ್ಟ್ ಇದೆಯೋ, ಆ ಎಲ್ಲಾ ವಿಷಯದಲ್ಲೂ ಸ್ವಯಂ ಪಾಸ್ ವಿತ್ ಆನರ್ ಆಗಬೇಕು. ಅದರಲ್ಲಿ ಜ್ಞಾನ ಸ್ವರೂಪ ಆತ್ಮರಾಗುವ ಮಾತಿನಲ್ಲಿ ಸಂಪನ್ನ ಆಗಬೇಕು. ನೆನಪಿನ ಸ್ವರೂಪರಾಗುವುದರಲ್ಲಿ ಸಂಪನ್ನ ಆಗಬೇಕು. ಧಾರಣಾ ಸ್ವರೂಪ ಆಗುವುದರಲ್ಲಿ ಎಲ್ಲಾ ಮಾತಿನಲ್ಲೂ ಸಂಪನ್ನ ಆಗಬೇಕು. ಇದು ಸ್ವಯಂನ ಸೇವೆ ಆಗಿದೆ. ಈ ಸ್ವಯಂನ ಸೇವೆ ಸದಾ ಬುದ್ಧಿಯಲ್ಲಿ ಇರಬೇಕು. ಈ ಸ್ವಯಂನ ಸೇವೆ ಸ್ವತಃ ನಮ್ಮ ಸಂಪನ್ನ ಸ್ವರೂಪದ ಮೂಲಕ ಸೇವೆಯನ್ನು ಮಾಡಿಸುತ್ತಿರುತ್ತದೆ. ಈ ಸ್ವಯಂನ ಸೇವೆಯ ವಿಧಿಯಾಗಿದೆ. ಸ್ವಯಂನ ಕಡೆ ಗಮನ ಇರಬೇಕು ಮತ್ತು ಸ್ವಯಂನ್ನು ಚೆಕ್ ಮಾಡಿಕೊಳ್ಳಬೇಕು. ಸ್ವಯಂನ ಚೆಕ್ಕಿಂಗ್ ಅನ್ನು ಮಾಡಿಕೊಳ್ಳಬೇಕು, ಅನ್ಯರನ್ನು ಚೆಕ್ ಮಾಡಬಾರದು. ಇನ್ನು ಎರಡನೇ ಪ್ರಕಾರದ ಸೇವೆ ವಿಶ್ವ ಸೇವೆ ಆಗಿದೆ. ಭಿನ್ನ ಭಿನ್ನ ಸಾಧನಗಳ ಮೂಲಕ, ಭಿನ್ನ ಭಿನ್ನ ವಿಧಿಯ ಮೂಲಕ, ವಾಣಿಯ ಮೂಲಕ ಅಥವಾ ಸಂಬಂಧ ಸಂಪರ್ಕದ ಮೂಲಕ ವಿಶ್ವ ಸೇವೆಯನ್ನು ಮಾಡುತ್ತೀರಾ. ಈ ವಿಶ್ವ ಸೇವೆಯ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಇನ್ನು ಮೂರನೇ ಪ್ರಕಾರದ ಸೇವೆ ಅಂದರೆ ಯಜ್ಞ ಸೇವೆ. ತನು ಮತ್ತು ಧನದ ಮೂಲಕ ಯಜ್ಞ ಸೇವೆಯನ್ನು ಮಾಡುತ್ತಿದ್ದೀರಾ. ನಾಲ್ಕನೇ ಪ್ರಕಾರದ ಸೇವೆ ಅಂದರೆ ಮನಸಾ ಸೇವೆ. ನಿಮ್ಮ ಶುಭ ಭಾವನೆ, ಶ್ರೇಷ್ಠ ಕಾಮನೆ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ವೈಬ್ರೇಷನ್ ನ ಮೂಲಕ ಯಾವುದೇ ಸ್ಥಾನದಲ್ಲಿ ಇದ್ದರೂ ಕೂಡ ಅನೇಕ ಆತ್ಮರ ಸೇವೆಯನ್ನು ಮಾಡಬಹುದು. ಇದು ವಿಧಿಯಾಗಿದೆ. ಲೈಟ್ ಹೌಸ್ ಮತ್ತು ಮೈಟ್ ಹೌಸ್ ಆಗುವುದೇ ಇದಕ್ಕೆ ವಿಧಿಯಾಗಿದೆ. ಬೆಳಕಿನ ಗ್ರಹ, ಶಕ್ತಿಯ ಗ್ರಹ ಆಗಿ ಸೇವೆಯನ್ನು ಮಾಡಬೇಕು. ಬೆಳಕಿನ ಗ್ರಹ, ಶಕ್ತಿಯ ಗ್ರಹ ಆಗಿ ಸೇವೆಯನ್ನು ಮಾಡುವುದೇ ವಿಧಿಯಾಗಿದೆ. ಲೈಟ್ ಹೌಸ್ ಒಂದೇ ಸ್ಥಾನದಲ್ಲಿ ಇದ್ದರೂ ಕೂಡ ಒಂದೇ ಸ್ಥಾನದಲ್ಲಿ ಸ್ಥಿತ ಆಗಿದ್ದು ದೂರ ದೂರದಲ್ಲಿರುವ ಆತ್ಮರ ಸೇವೆಯನ್ನು ಮಾಡುತ್ತದೆ. ಅದೇ ರೀತಿ ನೀವೆಲ್ಲರೂ ಕೂಡ ಒಂದೇ ಸ್ಥಾನದಲ್ಲಿ ಇದ್ದರೂ ಕೂಡ ಅನೇಕ ಆತ್ಮರ ಸೇವೆಗೋಸ್ಕರ ನಿಮಿತ್ತ ಆಗಬಹುದು. ಇಷ್ಟೊಂದು ಶಕ್ತಿಯ ಖಜಾನೆಯನ್ನು ಜಮಾ ಮಾಡಿಕೊಂಡಿದ್ದೀರಾ ತಾನೆ. ಸಹಜವಾಗಿ ಈ ಸೇವೆಯನ್ನು ನೀವು ಮಾಡಬಹುದು. ಇದರಲ್ಲಿ ಸ್ಥೂಲ ಸಾಧನ ಅಥವಾ ಅವಕಾಶ ಸಿಗುವ ಕಷ್ಟದ ಮಾತೇ ಇಲ್ಲ. ಸ್ಥೂಲ ಸಾಧನಗಳು ಬೇಕು, ಅವಕಾಶ ಬೇಕು, ಸಮಯ ಇಲ್ಲ ಅನ್ನುವ ಕಷ್ಟದ ಮಾತೇ ಇಲ್ಲಿ ಇಲ್ಲ. ಕೇವಲ ಬೆಳಕು ಮತ್ತು ಶಕ್ತಿಯಿಂದ ಸಂಪನ್ನ ಆಗುವ ಅವಶ್ಯಕತೆ ಇದೆ. ಸದಾ ಮನಸ್ಸು ಬುದ್ಧಿ ವ್ಯರ್ಥ ವಿಚಾರದಿಂದ ಮುಕ್ತ ಆಗಿರಬೇಕು. ವ್ಯರ್ಥ ಯೋಚನೆಯಿಂದ ಮನಸ್ಸು ಬುದ್ಧಿಯನ್ನು ಸದಾ ಮುಕ್ತ ಮಾಡಿಕೊಂಡಾಗ ಮನಸ್ಸಾ ಸೇವೆಯನ್ನು ಮಾಡಬಹುದು. ಮನ್ಮನಾಭವದ ಮಂತ್ರದ ಸಹಜ ಸ್ವರೂಪದಲ್ಲಿ ಸ್ಥಿತ ಆಗಿರಬೇಕು. ನಾಲ್ಕು ಪ್ರಕಾರದ ಸೇವೆಯಲ್ಲಿ ನಿರಂತರ ಸೇವಾದಾರಿ ಆಗಿದ್ದೀರ ತಾನೆ. ಈ ನಾಲ್ಕು ಪ್ರಕಾರದ ಸೇವೆಯನ್ನು ಮಾಡಿದಾಗ ನಿರಂತರ ಸೇವಾದಾರಿಗಳಾಗಲು ಸಾಧ್ಯ ಆಗುತ್ತದೆಯೋ ಅಥವಾ ಇಲ್ಲವೋ. ಈ ನಾಲ್ಕು ಪ್ರಕಾರದ ಸೇವೆ ನಿಮ್ಮನ್ನು ನಿರಂತರ ಸೇವಾದಾರಿಯನ್ನಾಗಿ ಮಾಡಲು ಸಾಧ್ಯ ಇಲ್ಲ ಏನು? ನಾಲ್ಕು ಪ್ರಕಾರದ ಸೇವೆಯಲ್ಲಿ ಪ್ರತಿ ಕ್ಷಣ ಯಾವುದಾದರೂ ಒಂದು ಪ್ರಕಾರದ ಸೇವೆಯನ್ನು ಮಾಡುತ್ತಾ ಇರಿ. ಆಗ ಸಹಜವಾಗಿ ನಿರಂತರ ಸೇವಾದಾರಿಗಳಾಗುತ್ತೀರಾ. ಮತ್ತು ನಿರಂತರ ಸೇವೆಯಲ್ಲಿ ಉಪಸ್ಥಿತ ಆಗಿರುವ ಕಾರಣ, ಸದಾ ಬ್ಯುಸಿ ಆಗಿರುವ ಕಾರಣ ಸಹಜವಾಗಿ ಮಾಯಾಜೀತರಾಗುತ್ತೀರಾ. ನಾಲ್ಕು ಪ್ರಕಾರದ ಸೇವೆಯಲ್ಲಿ ಯಾವ ಸಮಯದಲ್ಲಿ ಯಾವ ಸೇವೆಯನ್ನು ಮಾಡಬೇಕು ಎಂದು ಬಯಸುತ್ತೀರೋ ಆ ಸೇವೆಯನ್ನು ಮಾಡಿ. ಒಂದು ಸೆಕೆಂಡ್ ಕೂಡ ಸೇವೆಯನ್ನು ಮಾಡದೆ ವ್ಯರ್ಥವಾಗಿ ಕಳೆಯಬಾರದು. ಒಂದು ಕ್ಷಣ ಕೂಡ ಸೇವೆಯಿಂದ ವಂಚಿತ ಆಗಬಾರದು. 24 ಗಂಟೆ ಸೇವಾದಾರಿ ಆಗಬೇಕು. 8 ಗಂಟೆಯ ಯೋಗಿ ಅಥವಾ 8 ಗಂಟೆಯ ಸೇವಾದಾರಿ ಅಲ್ಲ, ಆದರೆ ನಿರಂತರ ಸೇವಾದಾರಿ ಆಗಬೇಕು. ಇದು ಸಹಜ ತಾನೆ. ಅನ್ಯರ ಸೇವೆಯನ್ನು ಮಾಡಲು ಸಾಧ್ಯ ಆಗದೇ ಇದ್ದರೆ ಸ್ವಯಂನ ಸೇವೆಯನ್ನು ಮಾಡಿಕೊಳ್ಳುವುದೂ ಕೂಡ ಒಳ್ಳೆಯದೇ ಆಗಿದೆ. ಯಾವ ಸಮಯದಲ್ಲಿ ಯಾವ ಸೇವೆಯ ಅವಕಾಶ ಸಿಗುತ್ತದೆಯೋ ಆ ಸೇವೆಯನ್ನು ಮಾಡಬಹುದು. ಕೆಲವು ಮಕ್ಕಳು ಶರೀರದ ಕಾಯಿಲೆಯ ಕಾರಣ ಸೇವೆಯನ್ನು ಮಾಡಲು ಆಗುವುದಿಲ್ಲ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಸಮಯ ಸಿಗದೇ ಇರುವ ಕಾರಣ ಸೇವೆಯನ್ನು ಮಾಡಲು ಆಗುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ನಾಲ್ಕು ಪ್ರಕಾರದ ಸೇವೆಯಲ್ಲಿ ಯಾವುದಾದರೂ ಒಂದು ಪ್ರಕಾರದ ಸೇವೆಯಲ್ಲಿ ವಿಧಿಪೂರ್ವಕವಾಗಿ ಬ್ಯುಸಿಯಾಗಿದ್ದರೆ ಸೇವೆಯ ಸಬ್ಜೆಕ್ಟ್ನಲ್ಲಿ ಮಾರ್ಕ್ಸ್ ಜಮಾ ಆಗುತ್ತಿರುತ್ತದೆ. ಈ ರೀತಿ ಸಿಕ್ಕಂತಹ ಮಾರ್ಕ್ಸ್ ಫೈನಲ್ ರಿಸಲ್ಟ್ನಲ್ಲಿ ನಂಬರ್ ಅನ್ನು ಜಮಾ ಮಾಡಿಸುತ್ತದೆ. ಹೇಗೆ ವಾಣಿಯ ಮೂಲಕ ಸೇವೆಯನ್ನು ಮಾಡುವಂತವರಿಗೆ ಮಾರ್ಕ್ ಸಿಗುತ್ತದೆ, ಅದೇ ರೀತಿ ಯಜ್ಞ ಸೇವೆಯನ್ನು ಮಾಡಿದಾಗ ಮಾರ್ಕ್ ಸಿಗುತ್ತದೆ. ಅಥವಾ ಸ್ವಯಂನ ಸೇವೆ ಅಥವಾ ಮನಸಾ ಸೇವೆ ಎಲ್ಲಾ ಸಬ್ಜೆಕ್ಟ್ಗೂ ಒಂದೇ ರೀತಿಯ ಮಹತ್ವ ಇದೆ. ಇದರ ಮೂಲಕ ಇಷ್ಟು ಮಾರ್ಕ್ಸ್ ನಿಮಗೆ ಜಮಾ ಆಗುತ್ತದೆ. ಪ್ರತಿಯೊಂದು ಪ್ರಕಾರದ ಸೇವೆಗೂ ಕೂಡ ಅಷ್ಟೇ ಮಾರ್ಕ್ಸ್ ಸಿಗುತ್ತದೆ. ಆದರೆ
ಯಾರು ನಾಲ್ಕು ಪ್ರಕಾರದ ಸೇವೆಯನ್ನು ಮಾಡುತ್ತಾರೋ ಅವರು ಅಷ್ಟೇ ಮಾರ್ಕ್ಸ್ ಅನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಇನ್ನು ಯಾರು ಒಂದು ಅಥವಾ ಎರಡು ಪ್ರಕಾರದ ಸೇವೆಯನ್ನು ಮಾಡುತ್ತಾರೋ ಅವರು ತಮ್ಮ ಸೇವೆಗನುಸಾರವಾಗಿ ಮಾರ್ಕ್ಸ್ ಅನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಆದರೂ ಕೂಡ ಒಂದು ವೇಳೆ ನಿಮಗೆ ನಾಲ್ಕು ಪ್ರಕಾರದ ಸೇವೆಯನ್ನು ಮಾಡಲು ಸಾಧ್ಯ ಆಗದೇ ಇದ್ದರೆ, ಎರಡು ಪ್ರಕಾರದ ಸೇವೆಯನ್ನು ನೀವು ಮಾಡಿದರೂ ಕೂಡ ನಿರಂತರ ಸೇವಾದಾರಿಗಳೇ ಆಗಿದ್ದೀರಾ. ನಿರಂತರ ಸೇವಾದಾರಿ ಆಗುವ ಕಾರಣ ನಂಬರ್ ಜಾಸ್ತಿ ಆಗುತ್ತದೆ. ಆದ್ದರಿಂದ ಬ್ರಾಹ್ಮಣ ಜೀವನ ಅಂದರೆ ನಿರಂತರ ಸೇವಾದಾರಿ ಸಹಜ ಯೋಗಿ ಜೀವನ ಆಗಿದೆ. ಹೇಗೆ ನೆನಪಿನ ಕಡೆ ಗಮನವನ್ನು ಇಟ್ಟುಕೊಳ್ಳುತ್ತೀರಾ, ನಿರಂತರ ತಂದೆಯ ನೆನಪಿನಲ್ಲಿ ಇರಬೇಕು ಅನ್ನುವ ಮಾತಿನ ಕಡೆ ಗಮನ ಇರುತ್ತದೆ. ಸದಾ ನೆನಪಿನ ಲಿಂಕ್ ತಂದೆಯ ಜೊತೆ ಜೋಡಣೆ ಆಗಿರಬೇಕು ಅನ್ನುವ ಮಾತಿನ ಕಡೆ ಗಮನವನ್ನು ಕೊಡುತ್ತೀರಾ. ಅದೇ ರೀತಿ ಸದಾ ಸೇವೆಯ ಲಿಂಕ್ ಕೂಡ ಜೋಡಣೆ ಆಗಿರಬೇಕು. ಹೇಗೆ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಭಿನ್ನ ಭಿನ್ನ ಸ್ಥಿತಿಯ ಅನುಭವವನ್ನು ಮಾಡುತ್ತೀರಾ. ಕೆಲವೊಮ್ಮೆ ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ, ಕೆಲವೊಮ್ಮೆ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ, ಕೆಲವೊಮ್ಮೆ ಜ್ಞಾನದ ಮನನವನ್ನು ಮಾಡುವ ಸ್ವರೂಪದಲ್ಲಿ ಸ್ಥಿತ ಆಗುತ್ತೀರಾ, ಕೆಲವೊಮ್ಮೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತೀರಾ. ಸ್ಥಿತಿ ಭಿನ್ನ ಭಿನ್ನ ಆಗಿದ್ದರೂ ಕೂಡ ನೆನಪಿನ ಸಬ್ಜೆಕ್ಟ್ನಲ್ಲಿ ಇದೆಲ್ಲವೂ ಕೂಡ ನಿರಂತರ ತಂದೆಯನ್ನು ನೆನಪು ಮಾಡುವ ವಿಧಿ ಆಗಿದೆ ಎಂದು ಲೆಕ್ಕ ಮಾಡುತ್ತೀರಾ. ಇದೆಲ್ಲವೂ ನೆನಪಿನ ಸಬ್ಜೆಕ್ಟ್ನಲ್ಲಿ ಬರುತ್ತದೆ ಎಂದು ಲೆಕ್ಕ ಮಾಡುತ್ತೀರಾ. ಅದೇ ರೀತಿ ಭಿನ್ನ ಭಿನ್ನ ಪ್ರಕಾರದ ಸೇವೆಯ ರೂಪದಲ್ಲಿ ಸ್ಥಿತ ಆಗಿ ಸೇವೆಯನ್ನು ಮಾಡದೇ ಇದ್ದರೆ ಬ್ರಾಹ್ಮಣ ಜೀವನವೇ ಇಲ್ಲ. ಸೇವೆ ಇಲ್ಲ ಅಂದರೆ ಜೀವನವೇ ಇಲ್ಲ. ಉಸಿರು ಉಸಿರಿನಲ್ಲೂ ತಂದೆಯ ನೆನಪು, ಉಸಿರು ಉಸಿರಿನಲ್ಲೂ ಸೇವೆ ಇರಬೇಕು. ಇದಕ್ಕೆ ಬ್ಯಾಲೆನ್ಸ್ ಎಂದು ಕರೆಯಲಾಗುತ್ತದೆ. ಪ್ರತಿ ಕ್ಷಣ ಆಗ ನಮಗೆ ಆಶೀರ್ವಾದ ಪ್ರಾಪ್ತಿಯಾಗುವ ಕಾರಣ ಆಶೀರ್ವಾದದ ಅನುಭವವನ್ನು ಸದಾ ಮಾಡುತ್ತೇವೆ ಮತ್ತು ಮನಸ್ಸಿನಿಂದ ಸದಾ ಸ್ವತಃ ಇದೇ ಶಬ್ದ ಬರುತ್ತದೆ. ನಾವು ಆಶೀರ್ವಾದದಿಂದ ಪಾಲನೆಯನ್ನು ಪಡೆದುಕೊಳ್ಳುತ್ತಿದ್ದೇವೆ, ಆಶೀರ್ವಾದದಿಂದ ಹಾರುವ ಕಲೆಯ ಅನುಭವದಲ್ಲಿ ಹಾರುತ್ತಿದ್ದೇವೆ ಎಂದು. ಪರಿಶ್ರಮವನ್ನು ಪಡುವಾಗ, ಯುದ್ಧವನ್ನು ಮಾಡುವಾಗ ಕಷ್ಟದ ಅನುಭವ ಆಗುತ್ತದೆ, ಆಗ ಆಶೀರ್ವಾದ ಸಿಗುವುದಿಲ್ಲ. ಆಶೀರ್ವಾದದಿಂದ ಪಾಲನೆಯನ್ನು ಪಡೆದುಕೊಂಡಾಗ ಪರಿಶ್ರಮದಿಂದ ಯುದ್ಧದಿಂದ ಮುಕ್ತ ಆಗುತ್ತೇವೆ. ಏಕೆ, ಏನು, ಹೇಗೆ ಅನ್ನುವ ಪ್ರಶ್ನೆಯಿಂದ ಮುಕ್ತ ಆಗಿ ಸದಾ ಪ್ರಸನ್ನರಾಗಿ ಇರುತ್ತೇವೆ. ಸಫಲತೆ ಸದಾ ಜನ್ಮಸಿದ್ಧ ಅಧಿಕಾರ ಆಗಿದೆ ಅನ್ನುವ ರೂಪದಲ್ಲಿ ಅನುಭವ ಮಾಡುತ್ತೇವೆ. ಏನಾಗುತ್ತದೆಯೋ ಗೊತ್ತಿಲ್ಲ, ಸಫಲತೆ ಸಿಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ನಾನು ಈ ಪುರುಷಾರ್ಥದ ಮಾರ್ಗದಲ್ಲಿ ಮುಂದುವರಿಯಲು ಸಾಧ್ಯ ಆಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನುವ ಸಂಕಲ್ಪ ಪರಿವರ್ತನೆ ಆಗಬೇಕು. ಆಗ ಮಾಸ್ಟರ್ ತ್ರಿಕಾಲದರ್ಶಿ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯ. ವಿಜಯ ಸಿಕ್ಕೇ ಬಿಟ್ಟಿದೆ ಅನ್ನುವ ನಿಶ್ಚಯ ಮತ್ತು ನಶೆ ಸದಾ ಅನುಭವ ಆಗುತ್ತದೆ. ಯಾವಾಗ ನಾವು ತ್ರಿಕಾಲದರ್ಶಿ ಸ್ಥಿತಿಯ ಅನುಭವವನ್ನು ಮಾಡುತ್ತೇವೋ ಆಗ ವಿಜಯ ಸಿಕ್ಕೇ ಬಿಟ್ಟಿದೆ ಅನ್ನುವ ನಿಶ್ಚಯ ಮತ್ತು ನಶೆಯ ಅನುಭವದಲ್ಲಿ ಸದಾ ಸ್ಥಿತ ಆಗುತ್ತೇವೆ. ಇದೇ ಆಶೀರ್ವಾದದ ಸಂಕೇತ ಆಗಿದೆ. ತಿಳಿಯಿತು ತಾನೆ? ಬ್ರಾಹ್ಮಣ ಜೀವನದಲ್ಲಿ, ಮಹಾನ್ ಯುಗದಲ್ಲಿ ಬಾಪ್ತಾದರವರ ಆಸ್ತಿಗೆ ಅಧಿಕಾರಿಗಳಾಗಿ ಪುನಃ ಪರಿಶ್ರಮವನ್ನು ಪಡುವ ಪರಿಸ್ಥಿತಿ ಬಂದರೆ, ಯುದ್ಧವನ್ನು ಮಾಡುವ ಸ್ಥಿತಿಯಲ್ಲಿ ಸ್ಥಿತಾಗಿ ಜೀವನವನ್ನು ಕಳೆದರೆ, ಮಕ್ಕಳ ಇಂತಹ ಪರಿಶ್ರಮದ ಜೀವನವನ್ನು ಬಾಪ್ತಾದರವರಿಗೆ ನೋಡಲು ಆಗುವುದಿಲ್ಲ. ಆದ್ದರಿಂದ ನಿರಂತರ ಯೋಗಿಗಳಾಗಿ, ನಿರಂತರ ಸೇವಾದಾರಿಗಳಾಗಿ ಎಂದು ತಂದೆ ತಿಳಿಸುತ್ತಿದ್ದಾರೆ. ತಿಳಿಯಿತು ತಾನೆ? ಒಳ್ಳೆಯದು. ಹಳೆಯ ಮಕ್ಕಳ ಆಸೆಯಂತೂ ಪೂರ್ಣ ಆಯಿತು ತಾನೆ? ನೀರಿನ ಸೇವೆಯನ್ನು ಮಾಡುವಂತಹ ಸೇವಾದಾರಿ ಮಕ್ಕಳಿಗೆ ತಂದೆ ಶಬ್ಬಾಷನ್ನು ತಿಳಿಸುತ್ತಿದ್ದಾರೆ. ಅನೇಕ ಆತ್ಮರ ಇಚ್ಛೆಯನ್ನು ಪೂರ್ಣ ಮಾಡುವುದಕ್ಕೋಸ್ಕರ ಹಗಲು ರಾತ್ರಿ ನೀರಿನ ವ್ಯವಸ್ಥೆಯನ್ನು ಮಾಡುವ ಮಾತಿನಲ್ಲಿ ಸಹಯೋಗಿಗಳಾಗಿದ್ದೀರಾ. ಅನೇಕ ಮಕ್ಕಳ ಆಸೆಯನ್ನು ಪೂರ್ಣ ಮಾಡುವುದಕ್ಕೋಸ್ಕರ ಹಗಲು ರಾತ್ರಿ ಸಹಯೋಗಿಯಾಗಿದ್ದೀರಾ, ನಿದ್ರಾಜೀತರಾಗಿದ್ದೀರಾ ಮತ್ತು ಪ್ರಕೃತಿ ಜೀತರಾಗಿದ್ದೀರಾ. ಅಂದ ಮೇಲೆ ಯಾರೆಲ್ಲ ಮಧುಬನದ ನಿವಾಸಿಗಳಾಗಿದ್ದಾರೋ, ಬಲೆ ಸೇವೆಗೋಸ್ಕರ ಪ್ಲಾನ್ ಅನ್ನು ಮಾಡುವಂತಹ ಆತ್ಮರಿರಬಹುದು, ಅಥವಾ ನೀರಿನ ವ್ಯವಸ್ಥೆಯನ್ನು ಮಾಡುವ ಆತ್ಮರಿರಬಹುದು, ಅಥವಾ ಆರಾಮಾಗಿ ನಿಮ್ಮನ್ನು ರಿಸೀವ್ ಮಾಡುವಂತಹ ಆತ್ಮರಿರಬಹುದು. ಅಂದರೆ ಆರಾಮಾಗಿ ನೀವು ಮಧುಬನಕ್ಕೆ ಬಂದು ತಲುಪಲಿ ಎಂದು ನಿಮ್ಮನ್ನು ಮಧುಬನಕ್ಕೆ ರಿಸೀವ್ ಮಾಡುವ ಆತ್ಮರಿರಬಹುದು, ಅಥವಾ ನಿಮಗೆ ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ನೀಡುವ ಆತ್ಮರಿರಬಹುದು. ಸಮಯಕ್ಕೆ ಸರಿಯಾಗಿ ಮಧುಬನದಲ್ಲಿ ಭೋಜನವನ್ನು ತಯಾರು ಮಾಡುತ್ತಿರುವ ಆತ್ಮರಿರಬಹುದು. ಯಾರೆಲ್ಲ ಭಿನ್ನ ಭಿನ್ನ ಪ್ರಕಾರದ ಸೇವೆಗೋಸ್ಕರ ನಿಮಿತ್ತ ಆಗಿದ್ದಾರೆ ಆ ಎಲ್ಲಾ ಆತ್ಮರಿಗೂ ಥ್ಯಾಂಕ್ಸ್ ಅನ್ನು ತಿಳಿಸಿ, ಧನ್ಯವಾದವನ್ನು ತಿಳಿಸಿ. ಬಾಪ್ತಾದ ಅಂತೂ ಧನ್ಯವಾದವನ್ನು ತಿಳಿಸುತ್ತಿದ್ದಾರೆ.
ಜಗತ್ತಿನವರು ನೀರು ಬೇಕು ನೀರು ಬೇಕು ಎಂದು ಕೂಗುತ್ತಿದ್ದಾರೆ. ಮತ್ತು ಪರಮಾತ್ಮ ತಂದೆಯ ಮಕ್ಕಳ ಕಾರ್ಯ ಎಷ್ಟು ಸಹಜವಾಗಿ ನಡೆಯುತ್ತಿದೆ. ಬಾಪ್ತಾದ ಎಲ್ಲಾ ಸೇವಾದಾರಿ ಮಕ್ಕಳ ಸೇವೆಯನ್ನು ನೋಡುತ್ತಿರುತ್ತಾರೆ ಎಷ್ಟು ಆರಾಮಾಗಿ. ನೀವೆಲ್ಲರೂ ಕೂಡ ಮಧುಬನದಲ್ಲಿ ಕುಳಿತಿದ್ದೀರಾ. ಮಧುಬನದ ನಿವಾಸಿಗಳು ನಿಮಿತ್ತರಾಗಿ ಆರಾಮಾಗಿ ಇರುವುದಕ್ಕೋಸ್ಕರ ನಿಮಗೆ ಅವಕಾಶವನ್ನು ನೀಡುತ್ತಿದ್ದಾರೆ. ನೀವು ಕೂಡ ಸಹಯೋಗಿ ಆಗಿದ್ದೀರಾ ತಾನೆ. ಹೇಗೆ ಈ ಸಮಯದಲ್ಲಿ ಸಹಯೋಗಿ ಆಗಿದ್ದೀರೋ ಅದಕ್ಕೆ ಫಲ ಕೂಡ ಸಿಗುತ್ತಾ ಇದೆ. ಅದೇ ರೀತಿ ಪ್ರತಿ ಕಾರ್ಯದಲ್ಲೂ ಸಮಯಕ್ಕನುಸಾರವಾಗಿ ಸಹಯೋಗವನ್ನು ನೀಡಿ. ನಿಮ್ಮ ಸಹಯೋಗದ ಫಲವಾಗಿ ಅನ್ಯ ಬ್ರಾಹ್ಮಣ ಆತ್ಮರಿಗೂ ಕೂಡ ಸಹಯೋಗ ಸಿಗುತ್ತದೆ. ನಿಮ್ಮ ಸಹಯೋಗದ ಫಲ ಅನ್ಯ ಬ್ರಾಹ್ಮಣ ಆತ್ಮರಿಗೂ ಸಿಗುತ್ತದೆ. ಬಾಪ್ತಾದ ಮುಗುಳ್ ನಗುತ್ತಿದ್ದರು. ಸತ್ಯುಗದಲ್ಲಿ ಹಾಲಿನ ನದಿ ಹರಿಯುತ್ತದೆ, ಆದರೆ ಸಂಗಮ ಯುಗದಲ್ಲಿ ನೀರು ತುಪ್ಪ ಆಗಿ ಬಿಟ್ಟಿದೆ. ನೀರು ಕೂಡ ತುಪ್ಪದ ಸಮಾನ ಆಗಿದೆ. ತುಪ್ಪದ ನದಿ ನಲ್ಲಿಯಲ್ಲಿ ಹರಿದು ಬರುತ್ತಿದೆ. ಅಂದರೆ ಈ ಸಮಯದಲ್ಲಿ ನೀರು ಕೂಡ ತುಪ್ಪದ ಸಮಾನ ಆಗಿದೆ. ನೀರು ಅಷ್ಟೊಂದು ಅಮೂಲ್ಯ ಆಗಿದೆ. ಈ ವಿಧಿಯಿಂದ ಅನೇಕರಿಗೆ ಅವಕಾಶವನ್ನು ನೀಡುತ್ತೀರಾ. ಆದರೂ ನೋಡಿ, ಜಗತ್ತಿನವರಿಗೂ ಬ್ರಾಹ್ಮಣ ಆತ್ಮರಾದ ನಿಮಗೂ ಎಷ್ಟೊಂದು ಅಂತರ ಇದೆ. ಅನೇಕ ಸ್ಥಾನದಲ್ಲಿ ಅನೇಕ ಆತ್ಮರು ನೀರಿಗೋಸ್ಕರ ಎಷ್ಟೊಂದು ಕಷ್ಟಪಡುತ್ತಿದ್ದಾರೆ. ಆದರೂ ಕೂಡ ಬ್ರಾಹ್ಮಣ ಆತ್ಮರಾದ ನೀವು ಬಹಳಷ್ಟು ಆರಾಮಾಗಿ ಇಲ್ಲಿ ಇದ್ದೀರಾ ಮತ್ತು ಅಭ್ಯಾಸವನ್ನು ಮಾಡಿಕೊಳ್ಳುತ್ತಿದ್ದೀರಾ. ರಹಸ್ಯ ಯುಕ್ತ ಉಳ್ಳಂತಹ ಆತ್ಮರಾಗಿದ್ದೀರಾ. ಪ್ರತಿ ಪರಿಸ್ಥಿತಿಯ ರಹಸ್ಯವನ್ನು ಅರ್ಥ ಮಾಡಿಕೊಂಡು ಆ ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಳ್ಳುವ ಅಭ್ಯಾಸವನ್ನು ಮಾಡಿಕೊಂಡು ಮುಂದುವರಿಯುತ್ತಿದ್ದೀರಾ. ಒಳ್ಳೆಯದು. ಸರ್ವ ನಿರಂತರ ಸೇವಾದಾರಿ ನಿರಂತರ ಯೋಗಿ ಶ್ರೇಷ್ಠ ಆತ್ಮರಿಗೆ ಸದಾ ತ್ರಿಕಾಲದರ್ಶಿಯಾಗಿ ಸಫಲತೆಯ ಅಧಿಕಾರದ ಅನುಭವವನ್ನು ಮಾಡುವಂತಹ ಸದಾ ಪ್ರಸನ್ನ ಚಿತ್ತ ಸಂತುಷ್ಟ ಶ್ರೇಷ್ಠ ಆತ್ಮರಿಗೆ ಪ್ರತಿ ಕ್ಷಣ ಆಶೀರ್ವಾದದ ಅನುಭವವನ್ನು ಮಾಡುವಂತಹ ಮಕ್ಕಳಿಗೆ ವಿಧಾತ ವರದಾತ ಬಾಪ್ತಾದರವರ ನೆನಪು ಪ್ರೀತಿ ಮತ್ತು ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ದಾದಿಯ ಜೊತೆ ಬಾಪ್ತಾದರವರ ವಾರ್ತಾಲಾಪ ಸಂಕಲ್ಪವನ್ನು ಮಾಡುತ್ತೀರಾ ಮತ್ತು ಸರ್ವಶ್ರೇಷ್ಠ ಸಂಕಲ್ಪಕ್ಕೆ ಫಲ ಪ್ರಾಪ್ತಿಯಾಗೇ ಬಿಡುತ್ತದೆ. ಎಷ್ಟೊಂದು ಆತ್ಮರ ಆಶೀರ್ವಾದದ ಮಾಲೆ ನಿಮ್ಮ ಕೊರಳಿನಲ್ಲಿ ಬಿದ್ದಿದೆ. ಯಾರೆಲ್ಲ ನಿಮಿತ್ತ ಆಗುತ್ತಾರೋ ಆ ಆತ್ಮರಿಗೆ ಆಶೀರ್ವಾದ ಅಂತೂ ಸಿಗುತ್ತದೆ. ತಂದೆಯ ಗುಣವನ್ನು ಗಾಯನ ಮಾಡುವುದರ ಜೊತೆ ಜೊತೆಗೆ ಯಾರು ನಿಮಿತ್ತ ಆಗುತ್ತಾರೋ ಅವರ ಗುಣವನ್ನೂ ಕೂಡ ಗಾಯನ ಮಾಡುತ್ತಾರೆ. ಆದ್ದರಿಂದ ತಂದೆಯ ಜೊತೆಗೆ ಮಕ್ಕಳ ಪೂಜೆ ನಡೆಯುತ್ತದೆ. ಕೇವಲ ತಂದೆಯ ಪೂಜೆ ಅಷ್ಟೇ ನಡೆಯುವುದಿಲ್ಲ, ತಂದೆಯ ಪೂಜೆಯ ಜೊತೆಗೆ ಮಕ್ಕಳ ಪೂಜೆ ನಡೆಯುತ್ತದೆ. ಎಲ್ಲರಿಗೂ ಎಷ್ಟೊಂದು ಖುಷಿ ಪ್ರಾಪ್ತಿಯಾಗುತ್ತಿದೆ. ಈ ಆಶೀರ್ವಾದದ ಮಾಲೆಗಳೇ ಭಕ್ತಿಯಲ್ಲಿ ಮಾಲೆಗೆ ಅಧಿಕಾರಿಯನ್ನಾಗಿ ಮಾಡುತ್ತದೆ. ಪಾರ್ಟಿಯ ಜೊತೆಗೆ ಅವ್ಯಕ್ತ ಬಾಪ್ತಾದರವರ ವಾರ್ತಾಲಾಪ ಫಸ್ಟ್ ಪಾಯಿಂಟ್. ನೀವೆಲ್ಲ ಶ್ರೇಷ್ಠ ಆತ್ಮರು, ಸರ್ವರ ಬಾಯಾರಿಕೆಯನ್ನು ನೀಗಿಸುವಂತವರಾಗಿದ್ದೀರಾ. ಜಗತ್ತಿನಲ್ಲಿ ಸ್ಥೂಲ ಜಲ ಇದೆ, ನಿಮ್ಮ ಬಳಿ ಜ್ಞಾನಾಮೃತ ಇದೆ. ಆ ನೀರು ಅಲ್ಪ ಕಾಲಕ್ಕೋಸ್ಕರ ಬಾಯಾರಿಕೆಯಿಂದ ಮುಕ್ತರನ್ನಾಗಿ ಮಾಡಿ ತೃಪ್ತ ಆತ್ಮರನ್ನಾಗಿ ಮಾಡುತ್ತದೆ. ಮತ್ತು ಸರ್ವ ಆತ್ಮರಿಗೂ ಕೂಡ ಈ ಜ್ಞಾನಾಮೃತದ ಮೂಲಕ ತೃಪ್ತ ಮಾಡಲು ನೀವು ನಿಮಿತ್ತ ಆಗಿದ್ದೀರಾ. ಸದಾ ಇದೇ ಉತ್ಸಾಹ ಇರುತ್ತದೆ ತಾನೆ. ಏಕೆಂದರೆ ಬಾಯಾರಿಕೆಯಿಂದ ಮುಕ್ತ ಮಾಡುವುದು ಮಹಾನ್ ಪುಣ್ಯದ ಕಾರ್ಯ ಆಗಿದೆ. ಬಾಯಾರಿದವರ ಬಾಯಾರಿಕೆಯನ್ನು ದೂರ ಮಾಡುವುದು ಪುಣ್ಯದ ಕಾರ್ಯ ಆಗಿದೆ. ಬಾಯಾರಿರುವ ಆತ್ಮರ ಬಾಯಾರಿಕೆಯನ್ನು ನೀಗಿಸುವುದೇ ಪುಣ್ಯಾತ್ಮರು ಎಂದು ಹೇಳಿಸಿಕೊಳ್ಳುವುದಾಗಿದೆ. ನೀವೆಲ್ಲರೂ ಕೂಡ ಮಹಾನ್ ಪುಣ್ಯಾತ್ಮರಾಗಿ ಎಲ್ಲರ ಬಾಯಾರಿಕೆಯನ್ನು ನೀಗಿಸುವಂತವರಾಗಿದ್ದೀರಾ. ಹೇಗೆ ಮನುಷ್ಯರು ಬಾಯಾರಿಕೆ ಆದಾಗ ಚಡಪಡಿಸುತ್ತಾರೆ, ನೀರು ಸಿಗದೇ ಇದ್ದರೆ ಬಾಯಾರಿಕೆಯಿಂದ ಚಡಪಡಿಸುತ್ತಾರೆ, ಅದೇ ರೀತಿ ಜ್ಞಾನಾಮೃತ ಸಿಗದೇ ಇರುವ ಕಾರಣ ಆತ್ಮರು ದುಃಖ ಅಶಾಂತಿಯಲ್ಲಿ ಚಡಪಡಿಸುತ್ತಿದ್ದಾರೆ. ಅವರಿಗೆ ಜ್ಞಾನಾಮೃತವನ್ನು ನೀಡಿ ಅವರ ಬಾಯಾರಿಕೆಯನ್ನು ನೀಗಿಸುವಂತಹ ಪುಣ್ಯಾತ್ಮರಾಗಿದ್ದೀರಾ. ಪುಣ್ಯದ ಖಾತೆ ಅನೇಕ ಜನ್ಮಕ್ಕೋಸ್ಕರ ಜಮಾ ಮಾಡಿಕೊಳ್ಳುತ್ತಿದ್ದೀರಾ. ಒಂದು ಜನ್ಮದಲ್ಲಿ ನೀವು ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ, ಅನೇಕ ಜನ್ಮದವರೆಗೂ ಊಟ ಮಾಡುತ್ತೀರಾ, ಅನೇಕ ಜನ್ಮಕ್ಕೋಸ್ಕರ ಜಮಾ ಮಾಡಿಕೊಳ್ಳುತ್ತಿದ್ದೀರಾ ತಾನೆ. ಈ ಒಂದು ಜನ್ಮದಲ್ಲಿ ಜಮಾ ಮಾಡಿಕೊಳ್ಳುತ್ತೀರಾ. ಈ ಒಂದು ಜನ್ಮದಲ್ಲಿ ಅನೇಕ ಜನ್ಮದ ಖಾತೆ ಜಮಾ ಆಗುತ್ತದೆ. ಅಂದ ಮೇಲೆ ಅಷ್ಟೊಂದು ಜಮಾ ಮಾಡಿಕೊಂಡಿದ್ದೀರಾ ತಾನೆ. ಎಲ್ಲರಿಗೂ ಪ್ರಾಪ್ತಿಯನ್ನು ಹಂಚಲು ಸಾಧ್ಯ ಆಗಬೇಕು, ಅಷ್ಟು ಪ್ರಾಪ್ತಿಯಿಂದ ಸಂಪನ್ನ ಆಗಿದ್ದೀರಾ ತಾನೆ. ಕೇವಲ ನಿಮಗೋಸ್ಕರ ಜಮಾ ಮಾಡಿಕೊಂಡಿದ್ದೀರೋ ಅಥವಾ ಅನ್ಯರಿಗೂ ನೀಡುವಂತಹ ದಾತ ಆಗಿದ್ದೀರೋ ಸದಾ ಚೆಕ್ ಮಾಡಿಕೊಳ್ಳಿ. ಇಡೀ ದಿನ ಪುಣ್ಯಾತ್ಮ ಆಗಿದ್ದೇನೆ ತಾನೆ.
ಪುಣ್ಯದ ಕಾರ್ಯವನ್ನು ಮಾಡುತ್ತಿದ್ದೇನೆ ತಾನೆ. ಕೇವಲ ಸ್ವಯಂಗೋಸ್ಕರ ಊಟ ಮಾಡಿ ನೀರನ್ನು ಕುಡಿದು ಖುಷಿಯನ್ನು ಆಚರಣೆ ಮಾಡುತ್ತಿದ್ದೇನ? ಜಮಾ ಮಾಡಿಕೊಳ್ಳುವಂತವರಿಗೆ ತಿಳುವಳಿಕೆ ಉಳ್ಳವರು ಎಂದು ಕರೆಯಲಾಗುತ್ತದೆ. ಯಾರು ಸಂಪಾದನೆಯನ್ನು ಮಾಡುತ್ತಾರೆ ಮತ್ತು ಊಟ ಮಾಡಿ ಖಾಲಿ ಮಾಡುತ್ತಾರೆ ಅವರಿಗೆ ತಿಳುವಳಿಕೆ ಉಳ್ಳವರು ಎಂದು ಕರೆಯುವುದಿಲ್ಲ. ಹೇಗೆ ಊಟವನ್ನು ಮಾಡುವುದಕ್ಕೋಸ್ಕರ ಸಮಯವನ್ನು ಮಾಡಿಕೊಳ್ಳುತ್ತೀರಾ? ಏಕೆಂದರೆ ಭೋಜನದ ಅವಶ್ಯಕತೆ ಇದೆ. ಭೋಜನ ಇಲ್ಲ ಅಂದರೆ ಜೀವನ ನಡೆಯುವುದಿಲ್ಲ. ಅದಕ್ಕೋಸ್ಕರ ಭೋಜನ ಅವಶ್ಯಕ ಎಂದು ತಿಳಿದುಕೊಂಡು ಸಮಯವನ್ನು ಮಾಡಿಕೊಂಡು ಊಟ ಮಾಡುತ್ತೀರಾ? ಅದೇ ರೀತಿ ಪುಣ್ಯದ ಕಾರ್ಯವನ್ನು ಮಾಡುವುದು ಕೂಡ ಅವಶ್ಯಕ ಆಗಿದೆ. ಸದಾ ಪುಣ್ಯಾತ್ಮರಾಗಿ ಕೆಲವೊಮ್ಮೆ ಕೆಲವೊಮ್ಮೆ ಅಲ್ಲ, ಅವಕಾಶ ಸಿಕ್ಕಾಗ ಪುಣ್ಯವನ್ನು ಮಾಡುತ್ತೇನೆ ಅಲ್ಲ, ಅವಕಾಶವನ್ನು ಪಡೆದುಕೊಳ್ಳಬೇಕು. ಸಮಯ ಸಿಗುವುದಿಲ್ಲ, ಸಮಯವನ್ನು ಮಾಡಿಕೊಳ್ಳಬೇಕು, ಆಗ ಜಮಾ ಮಾಡಿಕೊಳ್ಳಲು ಸಾಧ್ಯ. ಈಗ ನೀವು ಎಷ್ಟು ಭಾಗ್ಯದ ರೇಖೆಯನ್ನು ಬರೆದುಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಭಾಗ್ಯದ ರೇಖೆಯನ್ನು ಬರೆದುಕೊಳ್ಳಬಹುದು. ಏಕೆಂದರೆ ಪರಮಾತ್ಮ ತಂದೆ ಭಾಗ್ಯ ವಿಧಾತ ಮತ್ತು ವರದಾತ ಆಗಿದ್ದಾರೆ. ಶ್ರೇಷ್ಠ ಜ್ಞಾನದ ಪೆನ್ನನ್ನು ಬಾಪ್ತಾದ ಮಕ್ಕಳಿಗೆ ಕೊಟ್ಟಿದ್ದಾರೆ. ಈ ಪೆನ್ನಿನಿಂದ ಎಷ್ಟು ಉದ್ದವಾದ ಭಾಗ್ಯದ ರೇಖೆಯನ್ನು ಬರೆದುಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಬರೆದುಕೊಳ್ಳಬಹುದು. ಒಳ್ಳೆಯದು. ಸೆಕೆಂಡ್ ಪಾಯಿಂಟ್, ಎಲ್ಲರೂ ರಾಜ ಋಷಿಗಳಾಗಿದ್ದೀರಾ. ರಾಜರು ಅಂದರೆ ಅಧಿಕಾರಿಗಳು, ಋಷಿಗಳು ಅಂದರೆ ತಪಸ್ವಿಗಳು. ತಪಸ್ಸಿನ ಶಕ್ತಿ ಸಹಜವಾಗಿ ಪರಿವರ್ತನೆಯನ್ನು ಮಾಡಿಕೊಳ್ಳಲು ಆಧಾರ ಆಗಿದೆ. ಪರಮಾತ್ಮ ತಂದೆಯ ಬಗ್ಗೆ ಇರುವ ಆಸಕ್ತಿ ಸ್ವಯಂವನ್ನು ವಿಶ್ವವನ್ನು ಸದಾಕಾಲಕ್ಕೋಸ್ಕರ ನಿರ್ವಿಘ್ನ ಮಾಡುತ್ತದೆ. ನಿರ್ವಿಘ್ನ ಆಗಬೇಕು ಮತ್ತು ನಿರ್ವಿಘ್ನರನ್ನಾಗಿ ಮಾಡಬೇಕು. ಇದೇ ಸೇವೆಯನ್ನು ಮಾಡುತ್ತೀರಾ ತಾನೆ? ಅನೇಕ ಪ್ರಕಾರದ ವಿಘ್ನಕ್ಕೆ ವಶಾಗಿ ಆತ್ಮರು ದುಃಖಿಗಳಾಗಿದ್ದಾರೆ. ಅನೇಕ ಪ್ರಕಾರದ ವಿಘ್ನದಿಂದ ಸರ್ವ ಆತ್ಮರನ್ನು ಮುಕ್ತ ಮಾಡುವಂತವರು ನೀವಾಗಿದ್ದೀರಾ. ಜೀವನ್ಮುಕ್ತಿಯ ವರದಾನವನ್ನು ತಂದೆಯಿಂದ ಪಡೆದುಕೊಂಡು ಅನ್ಯರಿಗೆ ವರದಾನವನ್ನು ಪ್ರಾಪ್ತಿ ಮಾಡಿಸುವಂತವರಾಗಿದ್ದೀರಾ. ನಿರ್ಬಂಧನರು ಅಂದರೆ ಜೀವನ್ಮುಕ್ತ ಆತ್ಮರು. ಮೂರನೇ ಪಾಯಿಂಟ್, ಸಹಯೋಗ ತಂದೆಯದ್ದು, ಸಾಹಸ ಮಕ್ಕಳದ್ದು. ಸಾಹಸ ಮಕ್ಕಳದ್ದು, ಸಹಯೋಗ ತಂದೆಯದ್ದು ಎಂದು ಗಾಯನ ಇದೆ. ಮಕ್ಕಳು ಸಾಹಸವನ್ನು ಮಾಡಿದಾಗ ತಂದೆ ಪದುಮಗಳಷ್ಟು ಸಹಯೋಗವನ್ನು ನೀಡುತ್ತಾರೆ. ಮಕ್ಕಳು ಸಾಹಸವನ್ನು ಮಾಡಿ ತೋರಿಸಿದಾಗ ಸದಾ ತಂದೆಯ ಮೂಲಕ ಪದುಮಗುಣದಷ್ಟು ಸಹಯೋಗ ಪ್ರಾಪ್ತಿಯಾಗುತ್ತದೆ. ಹೊರೆ ತಂದೆಯ ಮೇಲಿದೆ, ಕೇವಲ ನಿಮಿತ್ತರಾಗಿ. ಸದಾ ತಂದೆಯ ನೆನಪಿನಲ್ಲಿದ್ದು ಮುಂದುವರೆಯುತ್ತಾ ಇರಬೇಕು. ತಂದೆಯ ನೆನಪೇ ಛತ್ರಛಾಯೆಯಾಗಿದೆ. ಹಳೆಯ ಲೆಕ್ಕಾಚಾರ ನೇಣಿನ ಸಮಾನ ಇದೆ, ಆದರೆ ತಂದೆಯ ಸಹಯೋಗದಿಂದ ನೇಣಿನ ಸಮಾನ ಇರುವ ಲೆಕ್ಕಾಚಾರ ಮುಳ್ಳಿನ ಸಮಾನ ಆಗಿ ಬಿಡುತ್ತದೆ. ಪರಿಸ್ಥಿತಿಯಂತೂ ಅವಶ್ಯವಾಗಿ ಬರುತ್ತದೆ. ಏಕೆಂದರೆ ಎಲ್ಲವನ್ನು ಈ ಸಮಯದಲ್ಲೇ ಚುಕ್ತ ಮಾಡಬೇಕು. ಆದರೆ ತಂದೆಯ ಸಹಯೋಗ ನೇಣಿನ ಸಮಾನ ಪರಿಸ್ಥಿತಿಯನ್ನು ಮುಳ್ಳಿನ ಸಮಾನ ಮಾಡಿಬಿಡುತ್ತದೆ. ದೊಡ್ಡ ಮಾತನ್ನು ಸಣ್ಣ ಮಾತನ್ನಾಗಿ ಮಾಡುತ್ತದೆ. ಏಕೆಂದರೆ ದೊಡ್ಡ ತಂದೆ ಜೊತೆಗಿದ್ದಾರೆ. ಸದಾ ನಿಶ್ಚಯದಿಂದ ಮುಂದುವರೆಯುತ್ತಾ ಇರಿ. ಪ್ರತಿ ಹೆಜ್ಜೆಯಲ್ಲೂ ನಿಮಿತ್ತರಾಗಿ. ನಿಮಿತ್ತರು ಅಂದರೆ ಸದಾ ಎಲ್ಲವೂ ತಂದೆಯದ್ದಾಗಿದೆ ಎಂದು ತಿಳಿದುಕೊಳ್ಳುವವರು, ನನ್ನ ತನವನ್ನು ಸಮಾಪ್ತಿ ಮಾಡಿಕೊಂಡಿರುವಂತವರು. ಗೃಹಸ್ಥಿಗಳು ಅಂದರೆ ನನ್ನದು ಎಂದು ಹೇಳುವವರು. ಎಲ್ಲವೂ ತಂದೆಯದ್ದಾಗಿದೆ. ಎಲ್ಲವೂ ತಂದೆಯದ್ದು ಅಂದ ಮೇಲೆ ದೊಡ್ಡ ಮಾತು ಕೂಡ ಸಣ್ಣ ಮಾತಾಗಿ ಬಿಡುತ್ತದೆ. ನನ್ನದು ಎಂದು ತಿಳಿದುಕೊಂಡಾಗ ಸಣ್ಣ ಮಾತು ಕೂಡ ದೊಡ್ಡ ಮಾತಾಗಿ ಬಿಡುತ್ತದೆ. ಎಲ್ಲಾ ತಂದೆಯದ್ದು ಎಂದು ತಿಳಿದುಕೊಂಡಾಗ ಎಲ್ಲವೂ ನಿನ್ನದ್ದು ಎಂದು ಹೇಳುವುದು ನಮ್ಮನ್ನು ಹಗುರರನ್ನಾಗಿ ಮಾಡುತ್ತದೆ. ನನ್ನತನ ಬಾರದ ಅನುಭವವನ್ನು ಮಾಡಿಸುತ್ತದೆ. ಯಾವಾಗ ಬಾರದ ಅನುಭವವನ್ನು ಮಾಡುತ್ತೀರೋ ಆಗ ನನ್ನತನ ಇದೆ ಎಂದು ತಿಳಿದುಕೊಳ್ಳಿ. ಈಗ ಹಗುರತೆಯ ಅನುಭವವನ್ನು ಮಾಡಬೇಕು. ಚೆಕ್ ಮಾಡಿಕೊಳ್ಳಿ, ಎಲ್ಲೂ ನನ್ನತನ ಅಂತೂ ಇಲ್ಲ ತಾನೆ. ನನ್ನತನ ಇದ್ದಾಗ ಬಾರದ ಅನುಭವ ಆಗುತ್ತದೆ. ನನ್ನದು ಅನ್ನುವುದನ್ನು ತಂದೆಯದ್ದು ನಿನ್ನದು ಎಂದು ಪರಿವರ್ತನೆ ಮಾಡಿಬಿಡಿ. ಆಗ ಪ್ರತಿ ಕ್ಷಣ ಹಗುರರಾಗುತ್ತೀರ. ಸರ್ವ ಹೊರೆಯನ್ನು ತಂದೆಗೆ ನೀಡಿಬಿಡಿ. ಆಗ ಸರ್ವ ಹೊರೆ ಸೆಕೆಂಡ್ ಅಲ್ಲಿ ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. ವರದಾನ ಸಂತುಷ್ಟತೆಯ ವಿಶೇಷತೆ ಅಥವಾ ಶ್ರೇಷ್ಠತೆಯ ಮೂಲಕ ಸರ್ವರ ಇಷ್ಟ ದೇವತೆ ಆಗುವಂತಹ ವರದಾನಿ ಮೂರ್ತಿಯಾಗಿ. ಯಾರು ಸದಾ ಸ್ವಯಂ ಮತ್ತು ಸರ್ವರಿಂದ ಸಂತುಷ್ಟರಾಗಿ ಇರುತ್ತಾರೆ, ಯಾರು ಸ್ವಯಂನಿಂದ ಸಂತುಷ್ಟ ಆಗಿರುತ್ತಾರೆ ಮತ್ತು ಸರ್ವರಿಂದ ಸಂತುಷ್ಟ ಆಗಿರುತ್ತಾರೆ, ಅವರು ಅನೇಕ ಆತ್ಮರ ಇಷ್ಟ ದೇವತೆ ಆಗುತ್ತಾರೆ ಅಥವಾ ಅಷ್ಟ ದೇವತೆ ಆಗುತ್ತಾರೆ. ಅಷ್ಟ ದೇವತೆಯ ಲೀಸ್ಟ್ನಲ್ಲಿ ಅವರು ಬರುತ್ತಾರೆ. ಎಲ್ಲದಕ್ಕಿಂತ ಬಹಳ ದೊಡ್ಡ ಗುಣ ಅಥವಾ ಬಹಳ ದೊಡ್ಡ ದಾನ ಅಥವಾ ಬಹಳ ದೊಡ್ಡ ವಿಶೇಷತೆ ಅಥವಾ ಶ್ರೇಷ್ಠತೆ ಅಂದರೆ ಸಂತುಷ್ಟತೆ ಆಗಿದೆ. ಸಂತುಷ್ಟ ಆತ್ಮರು ಪ್ರಭುಪ್ರಿಯ ಆಗಿದ್ದಾರೆ, ಲೋಕಪ್ರಿಯ ಆಗಿದ್ದಾರೆ,
ಮತ್ತು ಸ್ವಯಂ ಪ್ರಿಯ ಆಗಿರುತ್ತಾರೆ. ಇಂತಹ ಸಂತುಷ್ಟ ಆತ್ಮರೇ ವರದಾನಿ ರೂಪದಲ್ಲಿ ಪ್ರಸಿದ್ಧ ಆಗುತ್ತಾರೆ. ಈಗ ಅಂತಿಮ ಸಮಯದಲ್ಲಿ ಮಹಾದಾನಿ ಆಗುವುದಕ್ಕಿಂತ ಹೆಚ್ಚು ವರದಾನಿ ರೂಪದಲ್ಲಿ ಸ್ಥಿತಾಗಿ, ಏಕೆಂದರೆ ಈಗ ವರದಾನಿ ರೂಪದಲ್ಲೇ ಸೇವೆ ನಡೆಯುತ್ತದೆ. ಶ್ಲೋಗನ್: ಯಾರ ಮಸ್ತಕದಲ್ಲಿ ಸದಾ ವಿಜಯದ ತಿಲಕ ಹೊಳೆಯುತ್ತಿರುತ್ತದೆಯೋ ಅವರೇ ವಿಜಯಿ ರತ್ನ ಆಗಿದ್ದಾರೆ. ಒಳ್ಳೆಯದು. ಓಂ ಶಾಂತಿ. ಸೂಚನೆ: ಇಂದು ತಿಂಗಳ 3ನೇ ಭಾನುವಾರ ಆಗಿದೆ. ಅಂತಾರಾಷ್ಟ್ರೀಯ ಯೋಗದ ದಿನ ಆಗಿದೆ. ಎಲ್ಲಾ ಸೋದರ ಸೋದರಿಯರು ಸಂಜೆ 6:30 to 7:30 ವಿಶೇಷವಾಗಿ ಯೋಗದ ಅಭ್ಯಾಸದಲ್ಲಿ ಸ್ಥಿತಾಗಿ ನಿಮ್ಮ ಪೂರ್ವಜ ಸ್ವರೂಪವನ್ನು ಪ್ರಕಟ ಮಾಡಿಕೊಳ್ಳಿ ಮತ್ತು ಇಡೀ ವೃಕ್ಷಕ್ಕೆ ಸರ್ವಶಕ್ತಿಯ ಕಿರಣವನ್ನು ನೀಡುವ ಸೇವೆಯನ್ನು ಮಾಡಿ. ಒಳ್ಳೆಯದು. ಓಂ ಶಾಂತಿ.